ಶಬರಿನ್ ತಾಜ್ ಅಂತ. ನಮ್ಮ ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿ ಕೊಟ್ಟಿದೆಯಲ್ಲ, ಆ 5 ಗ್ಯಾರಂಟಿ ಸರ್ಕಾರದ ಸದಸ್ಯಾಗಿ ನಾನು ಮಂಡ್ಯ ತಾಲೂಕಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇವಾಗ ನೀವೇ ನೋಡಿದ್ದೀರಾ 5 ಗ್ಯಾರಂಟಿ ಕೊಟ್ಟಿರೋದು ಎಷ್ಟು ಉತ್ತಮವಾಗಿದೆ ಅಂತ ಹೇಳ್ಬಿಟ್ಟು. ಕೆಲವು ಕಡೆ ನೋಡಿದ್ದೀರಾ ಗೃಹಲಕ್ಷ್ಮಿದು 2000 ರೂಪಾಯಿನ ಕೂಡಿಟ್ಟು ಅತ್ತೆ ಸೊಸೆಗೆ ಒಂದು ಪ್ರಾವಿಷನ್ ಸ್ಟೋರ್ ಓಪನ್ ಮಾಡಿದ್ದಾರೆ, ಇನ್ನೊಂದು ಮಹಿಳೆ ಫ್ರಿಜ್ ಹಾಕಿಕೊಟ್ಟು ತಗೊಂಡಿದ್ದಾರೆ ಕೂಡಿಟ್ಟು ಹಣನ. ಅದನ್ನೆಲ್ಲ ನಾವು ಮಾಧ್ಯಮದ ಪ್ರಕಾರ ನೋಡ್ತಾನೆ ಇದ್ದೀವಿ ಎಷ್ಟೆಷ್ಟು ಒಳ್ಳೆ ಕೆಲಸ ಆಗಿದೆ ಅಂತ ಹೇಳ್ಬಿಟ್ಟು. ಈಗ ಒಂದು ತಾಯಿ ಮನೆಗೆ ಹೋಗಬೇಕು ಅಂತ ಹೇಳಿದ್ರೆ ಗಂಡಿನ ಹತ್ರ ದುಡ್ಡು ಕೇಳಬೇಕಿತ್ತು, ಇನ್ನೊಂದು ಕಡೆ ಮತ್ತೆ ಅಡ್ಜಸ್ಟ್ ಮಾಡಿಕೊಂಡು ಬಸ್ ಖರ್ಚು ಇಲ್ಲದೆ ಬಸ್ಸಸ್ ಇಲ್ಲ ಅದಕ್ಕೆ ಮಕ್ಳಿಗೋಸ್ಕರ ರಜೆಯಲ್ಲಿ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಇವಾಗ ನೀವು ದಿನನಿತ್ಯ ನೋಡ್ತಿದ್ದೀರಾ ಒಂದು ಬಸ್ಸಲ್ಲಿ ಗಂಡಸರಿಗಿಂತ ಹೆಂಗಸರುಗಳ ಜಾಸ್ತಿ ಓಡಾಟ ಇದೆ, ಎಷ್ಟು ಯೂಸ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಈ ಥರದ್ದು ನೋಡಿದ್ರೆ ನಮ್ಮ ಸರ್ಕಾರ ಮಾಡಿರೋದು ಎಷ್ಟು ಬಡವ್ರಿಗೆ ತುಂಬ ಖುಷಿಯಾಗುತ್ತೆ ಅಂದರೆ, ನಾನು ಬಸ್ ಜರ್ನಿ ಮಾಡಿದ್ದೀವಿ ಆ್ಯಕ್ಚುಲಿ, ನಾವು ರೇರ್ ಮಾಡೋದು ಮೊದಲಿಂದೆಲ್ಲ ಮಾಡಿಲ್ಲ, ಬಟ್ ಈ ಗೃಹಲಕ್ಷ್ಮಿ ಬಂದಾಗಿಂದ ನೋಡೋಕ್ಕೋಸ್ಕರನೇ ಹೋಗ್ತಿದ್ದು, ಖುಷಿಯಾಗುತ್ತೆ ನಮಗೆ ಈ ಥರ ಸರ್ಕಾರ ಬಡವ್ರಿಗೆ ಮಾಡಿಕೊಟ್ಟಿರೋದು. ಇವಾಗ ನಾನು ಮಾತಾಡೋಕೆ ಇಷ್ಟಪಡೋದು ಏನಪ್ಪ ಅಂತ ಹೇಳಿದ್ರೆ, BPL ಕಾರ್ಡ್ ರದ್ದಾಗಿದೆಯಲ್ಲ, ಆ ವಿಷಯದಾಗ ಮಾತಾಡ್ತಾ ಇದ್ದೀನಿ. ಅದರಲ್ಲಿ ಸುಮಾರು ಜನ ಒಂದು ಗೌರ್ಮೆಂಟ್ ಎಂಪ್ಲಾಯಿಗಳು ಮತ್ತು IT ಫೈಲ್ ಮಾಡಿರೋಗಳು ತುಂಬ ಮಿಸ್ಯೂಸ್ ಮಾಡ್ಕೊತಿದ್ರು. ನಾವು ನಮ್ಮ ನೆರೆ ಹೋದರೆ ಎಲ್ಲ ನೋಡ್ತಾನೆ ಇದ್ದೀವಿ ನಾವು, ನೀವು ಸಾಮಾನ್ಯ ಜನಸಾಮಾನ್ಯರು ನೋಡ್ತಿರ್ತೀರಾ ನಿಮ್ಮ ಅಕ್ಕಪಕ್ಕ ಎಲ್ಲ, ಓ ಗೌರ್ಮೆಂಟ್ ಸಂಬಳ ತಗೊಳ್ಳೋರೆ BPL ಕಾರ್ಡ್ ಮಾಡ್ಕೊಂಡಿದ್ದಾರೆ ಅಂತ. ಸೊ ಅದನ್ನೆಲ್ಲ ಮಿಸ್ಯೂಸ್ ಆಗಬಾರ್ದು ಅನ್ನೋಕ್ಕೋಸ್ಕರ ರದ್ದು ಮಾಡಿದ್ದಾರೆ. ಅದರ ಜೊತೆ ಕೆಲವು ಬಡವ್ರದ್ದು ಮಿಸ್ ಆಗಿರಬಹುದು, ಅದು ಯಾರದ್ದು ಮಿಸ್ ಆಗಿದೆ ಅವ್ರದ್ದು ಪರಿಶೀಲನೆ ಮಾಡಿ ಅಲ್ಲಿ ಎಲ್ಲಿ ಮಿಸ್ ಆಗಿದೆ ಅಂತ ನಾನು ಸರಿಪಡಿಸ್ಕೊಡ್ತೀವಿ. ಯಾರಿಗಾದರೂ ಈ ಥರ ಬಡವ್ರಿಗೆ ಅವ್ರಿಗೆ BPL ಕಾರ್ಡ್ ರದ್ದಾಗಿದೆ, ಅವರು IT ಫೈಲ್ ಮಾಡ್ತಾ ಇಲ್ಲ ಅಥವಾ ಗೌರ್ಮೆಂಟ್ ಎಂಪ್ಲಾಯ್ ಇಲ್ಲ ಅಂತ ಹೇಳ್ತಿರೋ, ಅವರು ನಮ್ಮ ಗ್ಯಾರಂಟಿ ಸರ್ಕಾರದ 5 ಗ್ಯಾರಂಟಿ ಸರ್ಕಾರದ ಸದಸ್ಯರಾಗಿರ್ಬೋದು ಅಧ್ಯಕ್ಷರಾಗಿರ್ಬೋದು ಕಾಂಟ್ಯಾಕ್ಟ್ ಮಾಡಿ, ಸೊ ನಿಮ್ಮ ಏನು ಪ್ರಾಬ್ಲಮ್ ಇದೆ ಅದನ್ನು ನಾವು ಪರಿಶೀಲಿಸಿ ನಿಮಗೆ ತಹಸೀಲ್ದಾರ್ ಹತ್ರ ಮಾತಾಡಿಸ್ಬಿಟ್ಟು ಸರಿಪಡಿಸ್ಕೊಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಥ್ಯಾಂಕ್ ಯು. 2000 ಪುಣವಂತರಿಗೂ 2000, ಕೆಲಸಲ್ಲಿರೋರ್ಗೂ 2000, ನಮಗೂ ಅಕ್ಕಿ ಅಷ್ಟೇ ಕೊಡ್ತಾರೆ, ಕೆಲಸಲ್ಲಿರೋರ್ಗೂ ಅಷ್ಟೇ ಕೊಡ್ತಾರೆ, ಎಲ್ಲರಿಗೂ ಒಂದೇ ಸಮ ಕೊಟ್ಟರೆ. ನಾವು ಬಡವ್ರ ಬಗ್ಗೆ ಅಲ್ಲಿಗೆ ಹೋಗಮ್ಮ, ನಮ್ಮ ಮನೇಲಿ ಇರೋದು ನೋಡಿದ್ರೆ 10 ಜನಕ್ಕೆ ಬರೀ 3 KG ಅಕ್ಕಿ ಕೊಟ್ಟರೆ ನಾವೇನು ತಿನ್ನಮ್ಮ ಹೇಳು? ಆ ಮಕ್ಕಳು ಮರಿಗೆಲ್ಲ ಏನು ಹಾಕುಮ್ಮ? 3 KG ಅಕ್ಕಿ ನಮ್ಗೆ ತಿಂಗಳೆಲ್ಲ ಸಾಕದದ, ನಮ್ಮ ಗಂಡನಿಗೆ ನನಗೆಲ್ಲ 3 KG ಸಾಕದದ. ಕರೆಕ್ಟಾಗೆ ನಮಗೆ ಹೆಂಗೆ ಕೊಡ್ತಿದ್ರೆ ಹಂಗೆ ಅಕ್ಕಿ ಕೊಡಿ, ಕರೆಕ್ಟಾಗೆ ನಮ್ಗೆ ಏನು ಮಾಡ್ತಿದ್ರೆ ಹಂಗೆ ಇದು ಮಾಡಿ. ಈ ಕೆಲಸದಲ್ಲಿರೋರಿಗೆಲ್ಲ ಕಾರ್ಡ್ ತೆಗ್ದಾಕಿ ಅಕ್ಕಿ ಕಂಬಿ ಬಿತ್ಕಿತಾಕಿ 2000 ರೂಪಾಯಿನೂ ಕಿತಾಕಿ. ಗೋಧಿನೂ ಕೊಡ್ತಿದ್ರು, ಕಾಳು ಕೊಡ್ತಿದ್ರು, ಎಲ್ಲನೂ ಕೊಡ್ತಿದ್ರು, ಎಲ್ಲನೂ ನಿಲ್ಲಿಸ್ಬಿಟ್ಟವ್ರು ಈಗ. ಹಾಂ, ಎಲ್ಲ ರದ್ದು ಮಾಡಿದೆ, ಈಗ ಏನು ಕೊಡ್ತಾ ಇದ್ದಾರೋ ನಮಗೆ, ಏನು ಮಾಡಿದಾರೋ ನಮ್ಮ ಬಡವ್ರ ಬಗ್ಗರುಗಳೆಲ್ಲ, ಏನು ಸೌಲಭ್ಯ ಇದ್ದದ್ದು ನಮಗೆ, ಏನು ಕೊಡ್ತಾ ಇದ್ದಾರೆ ಅಷ್ಟೇ. ಎಲ್ಲ ಜಾಸ್ತಿ ಮಾಡವ್ರೆ, ಏನು ಎಲ್ಲನೂ ಬೆಲೆ ಜಾಸ್ತಿ ಮಾಡವ್ರೆ, ಎಲ್ಲನೂ ಕಮ್ಮಿ ಮಾಡಿ ನಮಗೆ ಏನು ಮಾಡಬೇಕು ಬಡವ್ರುಗಳಿಗೆ ಸೌಕರ್ಯ ನೋಡಿಕೊಡಿ. ಶ್ರೀಮಂತರಿಗೆಲ್ಲ ತೆಗ್ದಾಕಿ ನಿಲ್ಲಿಸಿ ಅವ್ರಿಗೆಲ್ಲ, ಕೆಲಸದಲ್ಲಿರೋರ್ಗೂ ಕೊಟ್ಕೊಬಂದು ನಮಗೂ ಅದೇ ಥರ ಕೊಟ್ಟರೆ ನಾವೇನು ಮಾಡಮ್ಮ? ನಾವೇನು ಕೆಲಸದಲ್ಲಿದ್ದಾವ? ನಮ್ಮ ಮಕ್ಕಳು ಕೆಲಸದಲ್ಲಿದ್ದಾರ? ಎಲ್ಲ ಕೆಲಸದಲ್ಲಿರೋರೇ ಅವ್ರು ತಕ್ಕತಾ ಇರೋದು. ಇವಾಗ ಗೌರಮ್ಮ BPL ಕಾರ್ಡ್ ಕೊಟ್ಟಿಲ್ಲ ನಮಗೆ, 10 ರೂಪಾಯಿ ಸೊಸೈಟಿಲಿ ಕೊಡೋದಕ್ಕೆ 20 ರೂಪಾಯಿ ತಗತ್ತ ನಾನು ಹಾಗೆ ಸೊಸೈಟಿಲಿ. ನಾವು ಬಡವರು ಗೆದ್ರುಂಟು ಗೆದರಿಲ್ಲ, ಏನು ಮಾಡೋದು ಕೂಲಿಯಿಂದ ಜೀವನ ಹೇಳಿ ಅಣ್ಣ, ಹೆಂಗೆ ಬದುಕುತ್ತ? BPL ಕಾರ್ಡ್ ಇಲ್ಲ, ಅದು ಏನೂ ಅದರಲ್ಲಿ ಸಿಗಲ್ಲ. BPH ಅಂತ ಕೊಟ್ಟವ್ರೆ ಅದರಲ್ಲಿ ಈಗ 10 KG ಕೊಡ್ತಿದ್ದ ಹೆಂಗೋ, ಆಗ ಈಗ 3 KG ಕೊಡ್ತಾರೆ ಎತ್ತಗೆಟ್ಕದು. ಹ್ಞೂ, ಏನು ಅದೇನೋ ಕಾರ್ಡ್ ಚೇಂಜ್ ಆಯ್ತಲ್ಲ ಅಣ್ಣ, ಆಗ ಹಂಗೆ ಮಾಡಿರೋದು. ಕೆಲವ್ರಿಗೆ APL ಕಾರ್ಡ್ ಕೊಟ್ಟವ್ರೆ, ಕೆಲವ್ರಿಗೆ BPL ಕಾರ್ಡ್ ಕೊಟ್ಟವ್ರಿಗೆ, ಕೆಲವ್ರಿಗೆ BPH ಅಂತ ಕೊಟ್ಟವ್ರೆ, ಅದರಿಂದ ನಮಗೆ ಏನು ಸೌಕರ್ಯನೂ ಸಿಗ್ತಾ ಇಲ್ಲ. ಕೂಲಿ ಮನೆ ಕೆಲಸ ಮಾಡ್ತೀವಿ, ಆಗಲೇ ಸುಮಾರು ದಿವಸ ಆಯಿತು ಅಣ್ಣ. ಏನಂದರೂ ಇರುವಷ್ಟಕ್ಕೆ ತಕಮ್ಮ, ಈಗೇನು ಮಾಡೋಕ್ಕಾಗೋದಿಲ್ಲ, ಅಲ್ಲೋಗಿ ಕೇಳಮ್ಮ ಇಲ್ಲೋಗಿ ಕೇಳಮ್ಮ ಪುಟ್ ಆಫೀಸಲ್ಲಿ ಕೇಳು ಅಂತಾರೆ, ಅಲ್ಲೋದ್ರಿ ಕಾರ್ಡೇ ಮಾಡ್ತಾ ಇಲ್ಲ ಕಣಮ್ಮ ಮಾಡುವಾಗ ಬರೋಗು ಅಂತಾರೆ. ಹಿಂಗಾಗಿ ನಾವು ಹಿಂದೆ ಬಿದ್ದೀವಿ. ಅಮ್ಮೋರಿ ವಾಸನೆ ಬೇರೆ, ನಮಗಲ್ಲಿ ಅಚ್ಚುಕಟ್ಟಿಲ್ಲ, ಎಲ್ಲ ತುಂಬಿ ಮ್ಯಾಕೆ ಹರಿತದೆ ವಾಸನೆ, ಕುಡ್ಕೊಂಡು ಅಗಲಿ ಜಲ್ಲಿ ಬಾಳ್ತಾವೆ, ನಮ್ಮ ಕೇಳೋರೇ ಗತಿ ಇಲ್ಲ ಅಲ್ಲಿ. ಶ್ರೀಮಂತರಿಗೆಲ್ಲ ಕೊಟ್ಟವ್ರೆ ಎಂತೆಂಥ ಕಾರ್ಡ್ ಬೇಕು ಎಲ್ಲೆಲ್ಗೋ ಹೋಗಿ ಮಾಡಿಸ್ಕೊತಾರೆ. ನಾವು ಕಾಣೋ ಇಲ್ಲಿ ಆ ಬೋರೆಗೊಂಡು ನೆಡ್ತಿ ಗೆದ್ಲು ಒಂದು ದಿವಸ ಬಂದಿತ್ತಂಗೆ ನೋಡೋದಿಲ್ಲ. ಅವ್ರು ಕೇಳಿದ್ರೆ ಪ್ರಕಾಶ್ ಅಣ್ಣಂದು ನಮ್ದಲ್ಲ ಅಂತಾರೆ. ಆ ಪ್ರಕಾಶ್ ಅಣ್ಣ ಒಂದು ದಿವಸ ಇದ್ದಾಗ ಬಂದು ನಿಂತ್ಕೊಂಡು ಕ್ಲೀನ್ ಮಾಡಿ ನೋಡಿ ನಮ್ಮನ್ನೇನು ಕೇಳೇ ಇಲ್ಲ. ಅವ್ರು ಯಾರು ಗೆದ್ದಾಗ ನಾವು ಬೋರೆಗೊಂಡು ನೆಡ್ತಿಗೆ ಹಾಕ್ತೋ ಓಟ,
ಈಗ ಅವ್ರು ಕೇಳಿದ್ರೆ ಅವ್ರ ಮೇಲೆ ಹೇಳ್ತಾರೆ, ಅವ್ರು ಕೇಳಿದ್ರೆ ಇವ್ರ ಮೇಲೆ ಹೇಳ್ತಾರೆ. ಬಿ ಪಿ ಎಲ್ ಕಾರ್ಡ್ ಇಲ್ಲ ಅಣ್ಣ ನಮಗೆ, ಎಲ್ಲರೂ ತಗೋತಾವ್ರೆ ಅಚ್ಚುಕಟ್ಟಾಗಿ ಮನೆ ಹೊಲ ಗದ್ದೆ ಇರೋರು. ನಮ್ಗೇನಂದ್ರೆ ಏನಿಲ್ಲ, ಬರೀ ಇಷ್ಟ ಸೈಟು ಅದ್ರಲ್ಲಿ ಜೀವನ ಮಾಡ್ತೀವಿ. ಅದಕ್ಕೂ ಕಂದಾಯ ಕಟ್ಟಬೇಕು, ಮನೆ ಕಟ್ಟಕ್ಕೆ ಲೋನ್ಗೆ ಹಾಕಿ ಅದು ನ್ಯಾಯ ಕೊಡಲಿಲ್ಲ ಲೋನ, ಹೆಂಗೆ ಮಾಡೋದು? ಜಯಮ್ಮ ಅಂತ. ಇದು ಏನಪ್ಪ, ನನ್ನ ಹೆಸರು ರೇಣುಕ, ಗಾಂಧಿನಗರ 10ನೇ ಕ್ರಾಸು ಸೀತಾಪಜ್ಜಿ ದೇವಸ್ಥಾನದ ಹತ್ರ. ನಾವು ದಿನ ಕೂಲಿ ಮಾಡೋರು, ಕೂಲಿ ಮಾಡ್ಕೊಂಡು ಜೀವನ ಮಾಡೋರು. ನಮ್ಮಂಥವ್ರಿಗೆ ಕಾರ್ಡ್ ಕಿತ್ಕೊಂಡವ್ರೆ, ಅಂತ್ಯೋದಯ ಕಾರ್ಡ್ ಇದ್ದತ್ತ ಹಸಿರು ಕಾರ್ಡ್ ಮಾಡಿಕೊಟ್ರು. ಹಸಿರು ಕಾರ್ಡಿಂದ ಇವಾಗ ಕೆಂಪು ಕಾರ್ಡ್ ಮಾಡವ್ರೆ. ನಮ್ಮಂಥವ್ರು ಏನು ಮಾಡ್ಬೇಕು ಹೇಳಿ? ನಮ್ಗೆ 2 ತಿಂಗಳಿಂದ ಅಕ್ಕಿ ಬರ್ತಾ ಇಲ್ಲ. ನಾವೆಲ್ಲಿಂದ ಹೋಗೋದು ತರೋಕ್ಕೆ, ಎಲ್ಲಿ ತರೋದು? ನಮ್ಗೆ ಆಗ್ತಾಯಿಲ್ಲ. ನಮ್ಗೆ ಹೀಗೆ ಕೊಟ್ಟಿದ್ದ ಕಾರ್ಡಾ ಕೊಡಿ, ಅಂತ್ಯೋದಯ ಕಾರ್ಡು ಇಲ್ಲ, ಬರೀ ಈ ಕಾರ್ಡೇ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಏನೋ ಟ್ಯಾಕ್ಸ್ ಕಟ್ಟವ್ರೆ ಅಂತ. ನಾವು ಕೂಲಿ ಮಾಡೋರು ಯಾವ ಟ್ಯಾಕ್ಸ್ ಕಟ್ಟಕ್ಕೆ ಹೋಗ್ತೀವಿ? ದಿನ ಕೂಲಿ ಮಾಡೋರು, ನಮ್ಮ ಮಕ್ಕಳು ಹೋಟ್ಲಲ್ಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾವ್ರೆ ಅಂತ. ಇದರಲ್ಲಿ ದಿನ ನಾವು ಮನೆ ಕೆಲಸ ಮಾಡ್ಕೊತೀವಿ, ಮಕ್ಕಳು ಇದು ಮಾಡ್ತಾರೆ. ಒಂದು ಮನೆ ಕೆಲಸ ಮಾಡ್ತೀನಿ, ಅದು ಬಿಟ್ಟು ಇನ್ನೇನು ಮಾಡೋಕ್ಕಾಗುತ್ತೆ ನನಗೆ? ಅಂತ್ಯೋದಯ ಕಾರ್ಡ್ ಕೊಡಿ, ಇಲ್ಲಾಂದರೆ APL ಕಾರ್ಡು. ಸೀಮಂತರಿಗೆಲ್ಲ, ದೊಡ್ಡ ಬಿಲ್ಡಿಂಗ್ ಅವ್ರಿಗೆಲ್ಲ ಮನೆ ಕೊಟ್ಟಿದ್ದೀರಾ, ನಮ್ಮಂಥವ್ರಿಗೆ ಯಾಕೆ ಕೊಟ್ಟಿಲ್ಲ ಹೇಳಿ? ನಮ್ಗೆ ಇದು ಕೊಡಿ, ನಮಗೆ ಕಾರ್ಡ್ ಕೊಡಿ, ಬಡವ್ರಿಗೆ ಅಂತ ಕಾರ್ಡ್ ಕೊಡಿ. ಸೀಮಂತರಿಗೆಲ್ಲ ಕಾರ್ಡ್ ಕೊಟ್ಬಿಟ್ಟು ನಮ್ಮಂಥವ್ರಿಗೆ ನಾವೇನು ಮಾಡೋದು ಹೇಳಿ? ನಾವು ಅಕ್ಕಿ ಇಲ್ಲ, 2 ತಿಂಗಳಿಂದ ಅಕ್ಕಿ ಇಲ್ಲದೇನೆ ಆಗ ಪುಟ್ ಆಫೀಸ್ಗೆಲ್ಲ ಓಡಾಡ್ತಾವ್ನಿ. ಮೇಲ್ ಅಧಿಕಾರಿ ಕೊಟ್ಟಿದ್ದೀವಿ, ಅಲ್ಲಿ ಕೊಟ್ಟಿದ್ದೀವಿ, ಇಲ್ಲಿ ಕೊಟ್ಟಿದ್ದೀವಿ ಅಂತ ಹೇಳ್ತಾವ್ರೆ. ನಮಗೀಗ ಕಾರ್ಡ್ ಬೇಕು, ಕಾರ್ಡ್ ಕೊಡ್ತೀರಾ ಇಲ್ವೋ ಹೇಳ್ಬಿಡಿ. ಓಟ್ ಮಾತ್ರ ಬಂದು ಹಾಕಿಸ್ಕೊ ಹೋಗ್ತೀರಾ ನೀವು ಎಲ್ಲರೂ? ಓಟ್ ಹಾಕಿ ಅಂತೀರಾ? ಓಟ್ ಹಾಕಿದ್ರೆ ನಮ್ಗೆ ಈ ಥರ ಜೀವನ ಮಾಡ್ತಿರಲ್ಲ, ಬಡವ್ರು ಎಲ್ಲಿಗೆ ಹೋಗ್ಬೇಕು ಹೇಳಿ? ಸುಮಾರು ಜನ ಕಾರ್ಡು ಹಿಂಗೆ ಹಾಳು ಮಾಡವ್ರೆ, ಎಲ್ಲ ಬಡವ್ರದ್ದೇ, ಬೇರೆಯವ್ರು ಯಾರ್ದು ಇಲ್ಲ, ಬಡವ್ರದ್ದೇ ಕಾರ್ಡ್ ಕಿತ್ತಾಕವ್ರೆ. ನಾವು ಏನೋ ಬಾಡಿಗೆ ಮನೆ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದೀವಿ ಅಂತ, ಇದರಲ್ಲಿ ನಮ್ಮ ಬಡವ್ರ ಕಾರ್ಡ್ ಕಿತ್ತಾಕಿದ್ರೆ ನೀವು ಉದ್ಧಾರ ಆದೀರಾ ಹೇಳಿ? ನಮಗೆ ಕಾರ್ಡ್ ಬೇಕು, ಒಟ್ಟಿನಲ್ಲಿ ಕಾರ್ಡ್ ಕೊಡಿ.